ಸೊ ಹಲೋ ಗೈಸ್, ವೆರಿ ಗುಡ್ ಮಾರ್ನಿಂಗ್. ಇವತ್ತು ಬಂದುಬಿಟ್ಟು 19th ಮಾರ್ಚ್ ಸಂಡೇ. ಸೊ ನಾನು ಮತ್ತು ಲಕ್ಷ್ಮೀಕಾಂತ್ ಅವರು ಇನ್ನೊಂದು ಬ್ರೇಕ್ಫಾಸ್ಟ್ ರೈಡ್ ಕೊಡ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು ನನ್ನ ಗಾಡಿಯಲ್ಲಿ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ. ಸೊ ನಿನ್ನೆ ಅಷ್ಟೇ ಲಕ್ಷ್ಮೀಕಾಂತ್ ಅವ್ರು ಹೋಗ್ಬಿಟ್ಟು ಚೇಂಜ್ ಮಾಡಿಸ್ಕೊಂಬಂದರು ಎಕ್ಸಾಸ್ಟು ಮತ್ತು ರೇರ್ ಟೈರ್ನ. ಸೊ ಥ್ಯಾಂಕ್ ಯು ಟು ಲಕ್ಷ್ಮೀಕಾಂತ್, ಅವರಿಲ್ಲ ಅಂದರೆ ಇದೆಲ್ಲ ಆಗ್ತಾ ಇರಲಿಲ್ಲ. ಸೊ ಇದು ಬಂದುಬಿಟ್ಟು ಮೋಟೋವಿಂಗ್ಸ್ ಪರ್ಫಾರ್ಮೆನ್ಸ್ ಎಕ್ಸಾಸ್ಟ್ ಅಂತ, ಫುಲ್ ಸಿಸ್ಟಮ್ ಎಕ್ಸಾಸ್ಟು, ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ. ಸೊ ಲಾಸ್ಟ್ ರೈಡು ನಾನು ಎಕ್ಸ್ಪಲ್ಸು ಆಫ್ ರೋಡಿಂಗ್ ಹೋದಾಗ ಡಿ ವಿ ಅವ್ರ ಜೊತೆ ಅವ್ರದ್ದು ಡೆವಿಲ್ ಎಕ್ಸಾಸ್ಟ್ ನೋಡಿದೆ. ತುಂಬ ಇಷ್ಟ ಆಯಿತು ನನಗೆ ಎಕ್ಸಾಸ್ಟ್ ನೋಟು. ಸೊ ನಾನು ಹಾಕ್ಸೋಣ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದೆ. ಬಟ್ ಡೆವಿಲ್ ಎಕ್ಸಾಸ್ಟಲ್ಲಿ ಒಂದೇನು ಪ್ರಾಬ್ಲಮ್ ಅಂದರೆ ಎಕ್ಸಾಸ್ಟ್ ಬಂದುಬಿಟ್ಟು ಕರೆಕ್ಟಾಗಿ ಇಂಡಿಕೇಟರ್ ಹಿಂದೆಗಡೆ ಬಂದುಬಿಟ್ಟು ಔಟ್ಲೆಟ್ ಬರುತ್ತೆ. ಸೊ ಏನಾಯ್ತಂದರೆ ಎಕ್ಸಾಸ್ಟಿಂದ ಬರ್ತಾಯಿದ್ದು ಹಾಟ್ ಗ್ಯಾಸಸ್ ಏನಿತ್ತಲ್ಲ ಕ್ಲೀನಾಗಿ ಇಂಡಿಕೇಟರ್ನ ಮೆಲ್ಟ್ ಮಾಡಿಬಿಡ್ತಾಯಿತ್ತು. ಸೊ ಅದೊಂದು ಪ್ರಾಬ್ಲಮ್ ಇತ್ತು. ಸೊ ಆ ಇಶ್ಯೂ ಇರೋದ್ರಿಂದ ಬೇರೆ ಯಾವುದಾದ್ರು ಆಪ್ಷನ್ಸ್ ಇದೆಯಾ ಅಂತ ನಾನು ಚೆಕ್ ಮಾಡಬೇಕಾದ್ರೆ ಇಂಟರ್ನೆಟ್ಟಲ್ಲಿ ನನಗಿದು ಮೋಟೋವಿಂಗ್ಸ್ ಪರ್ಫಾರ್ಮೆನ್ಸ್ ಎಕ್ಸಾಸ್ಟ್ ಅಂತ ಗೊತ್ತಾಯಿತು. ಆ್ಯಂಡ್ ನೋಡಿ, ಇದರಲ್ಲಿ ಆ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ. ಪ್ಲಸ್ ನನಗೆ ಲುಕ್ ತುಂಬ ಇಷ್ಟ ಆಯಿತು. ಸೊ ಅದೇನು ಒಂಥರ ಆಫ್ ರೋಡ್ ಗಾಡಿಗೆ ಯಾವ ಥರ ಎಕ್ಸಾಸ್ಟ್ ಇರುತ್ತಲ್ಲ ಇಂಟರ್ನ್ಯಾಷನಲ್ ಮಾರ್ಕೆಟ್ಸಲ್ಲಿ, ಸೇಮ್ ಅದೇ ಥರ ಕೊಟ್ಟಿದ್ದಾರೆ. ಸೊ ತುಂಬ ರಿಸರ್ಚ್ ಮಾಡಿದೆ. ಆ್ಯಂಡ್ ಸ್ಟಾಕ್ ಎಕ್ಸಾಸ್ಟ್ಗಿನ್ನ 5 kg ಲೈಟರ್ ಆ್ಯಂಡ್ ಪವರ್ ಬಂದ್ಬಿಟ್ಟು ಅಪ್ ಟು 2.5 bhp ಜಾಸ್ತಿ ಆಗುತ್ತೆ ಅಂತ ಕೊಟ್ಟಿದ್ರು. ಐ ಡೋಂಟ್ ನೋ ಹೌ ಟ್ರೂ ದಟ್ ಇಸ್, ಬಟ್ ನನಗೆ ಲುಕ್ ಇಷ್ಟ ಆಯಿತು, ಸೌಂಡ್ ಇಷ್ಟ ಆಯಿತು. ಆ್ಯಂಡ್ ಐ ಆಮ್ ಪ್ರಿಟಿ ಮಚ್ ಎಕ್ಸೈಟೆಡ್ ಈ ರೈಡ್ಗೆ. ಸೊ ಲೆಟ್ಸ್ ಸಿ ಎಲ್ಲಿ ಹೋಗ್ತಾ ಇರೋದು ನಾವು. ಬಿಲ್ಕಲ್ ರಂಗನಾಥ ಸ್ವಾಮಿ ಬೆಟ್ಟ. ಹಾಂ, ಸೊ ಬಿಲ್ಕಲ್ ರಂಗನಾಥ ಸ್ವಾಮಿ ಬೆಟ್ಟ ಹೋಗ್ತಾ ಇದ್ದೀವಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ? 65. ಸೊ ನನ್ನ ಪ್ರಕಾರ 1 hour ಎಷ್ಟು ಚೆಕ್ ಮಾಡಿದ್ರೆ ಮ್ಯಾಪಲ್ಲಿ 1 hour 40 minutes ತೋರಿಸಿದೆ. ಹೌದಾ? ಇವಾಗಲೂ ರಾತ್ರಿ ನೋಡಿದಾಗ. ಓಕೆ. ಸೊ ನೆನ್ನೆ ರಾತ್ರಿ ಅಂದರೆ ಸಂಜೆ ಟ್ರಾಫಿಕ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕೌಂಟ್ ಆಗಿರುತ್ತೆ. ಸೊ ಲೆಟ್ಸ್ ಸಿ ಎಷ್ಟೊತ್ತಾಗತ್ತೆ ಅಂತ. ಲೀಡ್ ಮಾಡಿ, ನಾನು ನಿಮ್ಮಿಂದ ಬರ್ತೀನಿ. ಹಾಂ, ಆಯ್ತು. ಬರ್ತಾ ಮಾಡ್ಕೊಳ್ಳೋಣ. ಸೊ ಇನ್ನೊಂದೇನು ವಿಷಯ ಅಂದರೆ Xpulseಯಲ್ಲಿರೋ ಎಕ್ಸಾಸ್ಟು ಡೆವಿಲ್ ಫುಲ್ ಸಿಸ್ಟಮ್ ಏನಿದೆಯಲ್ಲ, ಅದು ಬಂದುಬಿಟ್ಟು ಕಾಸ್ಟಿಂಗ್ ಬಂದುಬಿಟ್ಟು 18,000 ರೂಪಾಯಿ. ಇದು ಬಂದುಬಿಟ್ಟು 12,800 rupees. ಸೊ ನನಗೆ ಒಂದು ಸ್ವಲ್ಪ ಇದು ವ್ಯಾಲ್ಯೂ ಫಾರ್ ಮನಿ ಪ್ರಪೋಸಿಷನ್ ಅನಿಸ್ತು. ಆ್ಯಂಡ್ ಮೋಸ್ಟ್ಲಿ ನನಗೆ ಈ ಲುಕ್ಕೋಸ್ಕರನೇ ಅರ್ಧ ಫ್ಲ್ಯಾಟ್ ಆಗಿಬಿಟ್ಟೆ. ಯಾಕಂದರೆ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಸಲ್ಲಿ ಯಾವ ರೀತಿ ಒಂದು ಆಫ್ ರೋಡ್ ಗಾಡಿ ಎಕ್ಸಾಸ್ಟ್ ಇರುತ್ತೋ ಅದೇ ರೀತಿ ಕೊಟ್ಟಿದ್ದಾನೆ. ನಮ್ಮ ಸ್ಟಾಕ್ ಎಕ್ಸ್ಪಲ್ಸಲ್ಲಿ ಎಕ್ಸಾಸ್ಟ್ ಏನಿದೆಯಲ್ಲ ಒಂದು ಸ್ವಲ್ಪ ಬಲ್ಕಿಯಾಗಿ ಕೊಟ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಅಂತ ಇಲ್ಲ, ಬಟ್ ಅಷ್ಟೊಂದು ಅಸ್ಥೆಟಿಕ್ ಲುಕ್ ಕೊಡೋದಿಲ್ಲ. ಬಟ್ ಈ ಎಕ್ಸಾಸ್ಟ್ ಇದೆಯಲ್ಲ, ಇಟ್ ಸಾಲ್ವ್ಸ್ ದಟ್ ಪ್ರಾಬ್ಲಮ್, ಮೇಕ್ಸ್ ದ ಬೈಕ್ ಲೈಟರ್ ಆ್ಯಂಡ್ ಪವರ್ಫುಲ್. ಸೊ ಒಂದು ಅಡ್ವಾಂಟೇಜ್ ಏನಂದರೆ ಈ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸೋದ್ರಿಂದ ಆಫ್ ರೋಡಲ್ಲಿ ಗಾಡಿ ಎಷ್ಟು ಲೈಟ್ ಆಗಿರುತ್ತೋ ಅಷ್ಟು ಅಡ್ವಾಂಟೇಜು. ಸೊ ಒಂದು 5 kg ವೆಯ್ಟ್ ಕಡಿಮೆ ಆಗುತ್ತಂದರೆ ಇಟ್ ಇಸ್ ಎ ಪ್ಲಸ್ ಪಾಯಿಂಟ್. ಯಾಕಂದರೆ ಅನ್ಈವನ್ ಟರೇನಲ್ಲಿ ಬ್ಯಾಲೆನ್ಸ್ ಮಾಡೋದು ಗಾಡಿ ಒಂದು ಸರಿ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಲೈಟರ್ ದ ಬೆಟರ್. ಸೊ ಅಷ್ಟೇ, ಇದ್ರದ್ದೊಂದು ಲಾಂಗ್ ಟರ್ಮ್ ರಿವ್ಯೂನು ಮಾಡ್ತೀನಿ. ಹೋಪ್ಫುಲ್ಲಿ ನನಗೆ ಯಾವುದು ಇಶ್ಯೂಸ್ ಬರದೇ ಇದ್ದರೆ ಸಾಕು ಎಕ್ಸಾಸ್ಟಲ್ಲಿ. ಸೊ ಬನ್ನಿ, ಮುಂದೆ ಸಿಗ್ತೀನಿ ನನಗೆ. ಸೊ ಗೈಸ್, ಕನಕಪುರ ಬಂದಾಯಿತು. ಆ್ಯಂಡ್ ಆಲ್ಮೋಸ್ಟ್ ಒಂದು 45 kilometers ಓಡಿಸಿದ್ಮೇಲೆ ನನ್ನ ಇಂಪ್ರೆಷನ್ಸ್ ಏನಂದರೆ ಎಕ್ಸಾಸ್ಟ್ ಬಗ್ಗೆ, ಟಾಪ್ ಎಂಡಲ್ಲಿ ಆ್ಯಂಡ್ ಗೇರ್ ಟು ಗೇರ್ ಆ್ಯಕ್ಸಲೇಷನಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಹೈವೇ ಕ್ರೂಸಿಂಗಲ್ಲಿ 5th ಗೇರಿಂದ ನೀವು ಒಂದು ಲೋವರ್ RPM ಇಂದ ಎಳ್ಕೋಬೇಕಾದ್ರೆ ಎಲ್ಲೋ ಒಂದು ಸ್ವಲ್ಪ ಸ್ಲೈಟ್ ಲ್ಯಾಗ್ ಇದೆ ಅಂತ ನನ್ನ ಅನಿಸಿಕೆ. ಸೊ ಅದು ಬಿಟ್ಟರೆ ಸೌಂಡ್ ಮಾತ್ರ ತುಂಬ ಸಖತ್ತಾಗಿದೆ. ಹೈಯರ್ RPMಸಲ್ಲಿ ಇನ್ನೂ ಸಖತ್ತಾಗಿ ಓಪನ್ ಆಗುತ್ತೆ ಎಕ್ಸಾಸ್ಟು, ಕೇಳೋಕ್ಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಟ್ ಈಸ್ ನಾಟ್ ಇರಿಟೇಟಿಂಗ್, ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಈ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ಗಳು ಹಾಕಿದಾಗ ಒಂದು ಬಿಗ್ಗೆಸ್ಟ್ ಡ್ರಾಬ್ಯಾಕ್ ಬಂದುಬಿಟ್ಟು ಅತಿಯಾದ ಸೌಂಡು. ಬಟ್ ಇದರಲ್ಲಿ ಆ ಥರ ಇಲ್ಲ, ಎಷ್ಟು ಬೇಕೋ ಅಷ್ಟೇ ಇದೆ. ಆ್ಯಂಡ್ ಐ ಆಮ್ ರಿಯಲಿ ಲವ್ವಿಂಗ್ ಇಟ್. ಆ್ಯಂಡ್ ಈಗ ನ್ಯಾವಿಗೇಷನ್ ಹಾಕೊಳ್ಳೋ ಅಂಥ ಟೈಮ್ ಬಂದಾಯಿತು. ಸೊ ಗಾಡಿ ಸೈಡ್ಗೆ ಹಾಕ್ಕೊಂಡು, ಲಕ್ಷ್ಮೀಕಾಂತ್ ಇಲ್ಲ ಪಕ್ಕದಲ್ಲೇ ಬನ್ನಿ. ಯಾವುದು ಹೇಳಿ ಅದು ಜಾಗ? ಬಿಳೇಕಲ್. ಮಗಂದು ಫಿಂಗರ್ ಪ್ರಿಂಟೇ ವರ್ಕ್ ಆಗಲ್ಲ. ಮ್ಯಾಪ್ಸ್
ಇರಬಹುದು. ಸೊ ಟೈಮ್ ಇವಾಗ 7 ಗಂಟೆ. ಈ ಬೆಟ್ಟಕ್ಕೆ ಹೋಗಿ ಬಂದಮೇಲೆ ಇಲ್ಲೇ ವಾಸಲ್ಲಿ ನಾಷ್ಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ನಾವು ಆ್ಯಕ್ಚುಲಿ ಏನಕ್ಕೆ ಇಷ್ಟೆಲ್ಲ ದೂರ ಬರ್ತೀವಿ ಅಂದರೆ, ಒಂದು ಆಫ್ ರೋಡು, 2 ನೇಚರು. ಸೊ ಇದೆರಡು ಕಾಂಬಿನೇಷನಲ್ಲಿ ಸಿಕ್ಬಿಟ್ರೆ ಅವತ್ತು ಸಕ್ಸಸ್ಫುಲ್ ಆಫ್ ರೋಡ್ ಸೆಷನ್ ಅಂತ ನಮ್ಮ ಬುಕ್ಸಲ್ಲಿ ಬರ್ಕೋಬೋದು ನಾವು. ಲಕ್ಷ್ಮೀಕಾಂತ್ ಅವ್ರ ಗಾಡಿಯಿಂದ ಕಲ್ಗಳು ಎತ್ತಿ ಎತ್ತಿ ಹೊಡಿತಾ ಇದೆ. ಸ್ವಲ್ಪ ದೂರದಲ್ಲೇ ಇರೋಣ. ಹಾಂ, ಹೊಸ ಟೈರ್ ಅಲ್ವಾ, ಅದಕ್ಕೆ ಎತ್ತಾಗ್ತಾ ಇದೆ. ಎಲ್ಲಪ್ಪ ವಾಸು ಹೋಟೆಲ್ ಎಲ್ಲಿ? ಹಾಂ, ಇದೆ. ಈ ವಾಸು ಹೋಟ್ಲ್ ಎಷ್ಟು ಚಿಕ್ಕದಂದರೆ, ಎಷ್ಟು ಅಬ್ಸರ್ವ್ ಮಾಡಿದ್ರು ಒಂದೊಂದ್ಸತಿ ಮಿಸ್ಸೇ ಆಗಿಬಿಡುತ್ತೆ, ಅಷ್ಟು ಚಿಕ್ಕದು. ಆ್ಯಂಡ್ ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ನಮ್ಮ ಡಿ ವಿ ಅವ್ರಿಗೆ 2 ಮಸಾಲೆ ದೋಸೆ ಕೊಡಿಸ್ಬಿಟ್ಟು ಫುಲ್ಲು ಹೊಟ್ಟೆ ತುಂಬಿಸ್ಬಿಟ್ಟಿದ್ದೆ. ಇನ್ಫ್ಯಾಕ್ಟ್ ಅವ್ರು 2 ತಿನ್ನೋಕ್ಕೂ ಆಗಿಲ್ಲ, 1:30ಗೆ ಸುಸ್ತಾಗ್ಬಿಟ್ರು. ನಾನು 1-2 ಬ್ಯಾಟಿಂಗ್ ಮಾಡಿದೆ. ಸೊ ಇಲ್ಲಿ ಸ್ಟೇಟ್ ಹೋಗ್ಬೇಕು ಲಕ್ಷ್ಮೀಕಾಂತ್. ಹಾಂ, ಸ್ಟೇಟು ಇರಿ, ನಾನು ಲೀಡ್ ಮಾಡ್ತೀನಿ, ನೀವು ಹಿಂದೆ ಬಂದುಬಿಡಿ. ಬನ್ನಿ. ಹಾಂ, ಸೊ ಆ್ಯಕ್ಚುಲಿ ಅಲ್ಲಿ ವಾಸು ಹೋಟೆಲ್ ಫೇಮಸ್ ಅಂದರೆ, ಇಲ್ಲಿ ಮುಂದೆ ಕೋಟೆ ಇಡ್ಲಿ ಅಂತ ಇದೆ, ಅದು ಫೇಮಸ್ಸು. ಎರಡೂ ಟ್ರೈ ಮಾಡಿದ್ದೀವಿ. ಸೊ ಇಡ್ಲಿ ಬೇಕಂದರೆ ನೀವು ಇಲ್ಲಿಗೆ ಬರಬೇಕು, ದೋಸೆ ಬೇಕಂದರೆ ವಾಸುಗೆ ಹೋಗಬೇಕು. ಇಲ್ಲೇ ಒಂಚೂರು ಮುಂದೆ ರೈಟ್ ಸೈಡಲ್ಲಿ ಬರುತ್ತೆ. ಆ್ಯಂಡ್ ದ ಕಂಟ್ರಿ ರೋಡ್ಸ್ ಬಿಗಿನ್. ಸೊ ಇಂಟೀರಿಯರ್ ಬರ್ತಾ ಬರ್ತಾ ತುಂಬಾ ಸೀನಿಕ್ ಆಗಿದೆ. ಅದೇ ಕನಕಪುರದ ಬ್ಯೂಟಿ. ಒಂಥರ ನದಿಗಳು, ಬೆಟ್ಟಗಳು, ಕಾಡು ಎಲ್ಲ ಸಿಗುತ್ತೆ. ಜಸ್ಟ್ 50 ಕಿಲೋಮೀಟರ್ಸ್ ಫ್ರಮ್ ಬ್ಯಾಂಗ್ಳೂರ್. ಬಟ್ ಒಂದೇ ಒಂದು ಡಿಸಡ್ವಾಂಟೇಜ್ ಅಂದರೆ, ಬ್ಯಾಂಗ್ಳೂರ್ ಟು ಕನಕಪುರ ರೋಡು ಅಷ್ಟೇ. ಅದೊಂದು ರೆಡಿ ಆಗಿಬಿಟ್ರೆ ಮಾತ್ರ ಇನ್ನೂ ಸೂಪರಾಗಿರುತ್ತೆ ಬಂದು ಹೋಗೋಕ್ಕೆ. ಬಟ್ ನೋಡಿ, ಯಾವುದೋ ಕಾಡು ಒಳಗಡೆ ಬಂದಂಗಿದೆ ನಾವು. ಆಲ್ರೆಡಿ ಫಾರೆಸ್ಟ್ ಎಂಟ್ರಿ ಆಗಿದೆ ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾ ಇದ್ದಾರೆ. ಪಕ್ಕಾ ಕಾಡಿದು. ಒಂದೇನು ಖುಷಿ ಆಗುತ್ತೆ ಅಂದರೆ, ಸದ್ಯಕ್ಕೆ ಇಲ್ಲೆಲ್ಲೂ ಪ್ಲಾಸ್ಟಿಕ್ ಕಾಣಿಸ್ತಾ ಇಲ್ಲ. ಬಟ್ ನೋಡಿ, ವಿತೌಟ್ ಪ್ಲಾಸ್ಟಿಕ್ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ. ಐ ಮೀನ್, ನಾವು ಯಾವತ್ತು ಕಾಡಿಗೆ ಅಥವಾ ಯಾವುದಾದ್ರು ಒಂದು ಒಳ್ಳೆ ನೇಚರ್ ಇರುವಂಥ ಜಾಗಕ್ಕೆ ಬಂದರೆ, ನಾವು ಬಂದು ಹೋಗಿದ್ದೀವಿ ಅಂತ ಗೊತ್ತೇ ಆಗಬಾರ್ದು. ಅಷ್ಟು ನೀಟಾಗಿ ಹೋಗಿ ಅಷ್ಟು ನೀಟಾಗಿ ವಾಪಸ್ ಬರಬೇಕು. ಬಟ್ ನಮ್ಮ ಜನ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಹೋಗ್ತಾರೆ, ಅಲ್ಲಿ ಊಟ ಮಾಡ್ತಾರೆ, ಪೇಪರ್ ಪ್ಲೇಟ್ಸ್ನೆಲ್ಲ ಅಲ್ಲೇ ಬಿಸಾಕ್ತಾರೆ, ವಾಟರ್ ಬಾಟಲ್ಸ್ನ ಬಿಸಾಕ್ತಾರೆ. ಅದು ಎಷ್ಟು ಹಾರ್ಮ್ ಮಾಡುತ್ತೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಯಾವುದೋ ಪ್ರಾಣಿಗಳು ಬಂದು ತಿನ್ಬೋದು, ಆ ಪ್ರಾಣಿಗಳು ಚೋಕ್ ಆಗ್ಬೋದು. ಸೊ ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಿ, ಎಸ್ಪೆಷಲಿ ವೆನ್ ಯು ಕಮ್ ಔಟ್ ಟು ಬ್ಯೂಟಿಫುಲ್ ಪ್ಲೇಸಸ್ ಲೈಕ್ ದಿಸ್. ಎಷ್ಟು ನೀಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊಳ್ಳಿ. ಸೊ ಹ್ಯಾವಿಂಗ್ ಸೆಡ್ ದಿಸ್, ಇನ್ನು ನಮ್ಮ ಡೆಸ್ಟಿನೇಷನ್ಗೆ 6 ಕಿಲೋಮೀಟ್ರ್ ಇದೆ ಅಷ್ಟೇ. 6 ಕಿಲೋಮೀಟ್ರಿಗೆ 20 ನಿಮಿಷ ತೋರಿಸ್ತಾ ಇದೆ. ಬಟ್ ರೋಡ್ ಈ ಥರ ಇದ್ದರೆ 20 ಅಲ್ಲ 40 ನಿಮಿಷ ಅದು ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಯಾಕಂದರೆ ಇಟ್ಸ್ ಸೋ ಸೀನಿಕ್.